ಚುನಾವಣಾ ಸಮರದಲ್ಲಿ ಜಾತಿ ಹೇಳಿಕೆ ಮೇಳೈಸಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಉಪಚುನಾವಣಾ ಕದನದಲ್ಲಿ ಜಾತಿ ಹೇಳಿಕೆ ಮೇಳೆಸಿದೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತೊಬ್ಬ ಕೇಸರಿ ನಾಯಕ ತಮ್ಮ ನಾಲ್ಗೆಯನ್ನ ಹರಿಬಿಟ್ಟಿದ್ದಾರೆ. ಮಾಜಿ ಸಿಎಂ ಸಿದ್ದರಾಮಯ್ಯ ಅವರನ್ನ ನಿಂದಿಸುವ ಭರದಲ್ಲಿ ಕುರುಬ ಸಮುದಾಯದವರಿಗೆ ಬಿಜೆಪಿ ನಾಯಕ ಸಿಟಿ ರವಿ ಅಪಮಾನ ಮಾಡಿದ್ದಾರೆ. ಸಿದ್ದರಾಮಯ್ಯ ಗೋಮಾಂಸ ತಿಂತೀನಿ ಅಂತಾರೆ, ಆದ್ರೆ ನನಗೆ ಗೊತ್ತಿರುವ ಯಾವ ಕುರುಬರು ಕೂಡ ಗೋಮಾಂಸ ಸೇವಿಸಲ್ಲ. ಸಿದ್ದರಾಮಯ್ಯನ ಸಮುದಾಯದವರು ಗೋವನ್ನ ಪೂಜಿಸ್ತಾರೆ, ಭಂಡಾರ ವಿಭೂತಿ ಹಚ್ಚಿಕೊಳ್ಳೋರು ಗೋಮಾಂಸ ತಿನ್ನೋದೇ ಇಲ್ಲ. ಹಾಗಾಗಿ ಸಿದ್ದರಾಮಯ್ಯ ಅವರು ಯಾವ ವರ್ಗಕ್ಕೆ ಸೇರಿದವರು ಅಂತ ನಾನು ಬಾಯಿ ಬಿಟ್ಟು ಹೇಳೋದಿಲ್ಲ. ಈಗ ಈ ರೀತಿಯಾಗಿ ಸಿದ್ದರಾಮಯ್ಯ ಅವರ ಜಾತಿ ಮತ್ತು ಧರ್ಮಕ್ಕೆ ಪರೋಕ್ಷವಾಗಿ ಸಿಟಿ ರವಿ ಅಪಮಾನ ಮಾಡಿದ್ದಾರೆ. ಶಿವಮೊಗ್ಗ ಪ್ರಚಾರ ಸಭೆಯಲ್ಲಿ ಶಾಸಕ ಸಿಟಿ ರವಿ ಈ ರೀತಿಯಾಗಿ ಹೇಳಿಕೆ ನೀಡಿದ್ದಾರೆ. ತೀರ್ಮಾನ ಮಾಡಿದ್ದಾರೆ. ಯಡಿಯೂರಪ್ಪ 4 ವರ್ಷ ಪ್ರಧಾನ ಲೋಕಸಭಾ ಸದಸ್ಯರಾಗಿದ್ದಾರಲ್ಲ, ಯಾವತ್ತಾರು ಒಂದು ದಿನ ರೈತರ ಸಾಲ ಮನ್ನಾ ಮಾಡ್ರಿ, ಕಸ್ತೂರಿ ರಂಗನ್ ರಿಪೋರ್ಟ್ ಬಗ್ಗೆ ಒಂದು ಗೆಲುವು ತಗೊಳ್ಳಿ ಅಂತ ಮಾತಾಡಿದ್ದಾರೆ ಅಂದ್ರೆ ಬಾಯಿನೇ ಬಿಡಲ್ಲ ಗಿರಾಕಿಗಳು. ನರೇಂದ್ರ ಮೋದಿ ಅವರುಗಳು ನಾಯಿ ಮರಿಗಳ ತರ ಇರುತ್ತದೆ. ಅಂದ್ರೆ ನಾನು ನೋಡಿದ್ದೆ ಒಂದ್ ಸಾರಿ ಮಾದಾಯಿ ವಿಚಾರವಾಗಿ ಕರ್ಕೊಂಡು ಹೋಗಿದೆ ಒಂದು ಡೆಲಿಗೇಷನ್ ಯಡಿಯೂರಪ್ಪ ಬಂದಿದ್ದ, ರೈತರು ಸಾಲ ಮನ್ನಾ ಮಾಡೋದ್ರ ಬಗ್ಗೆ ಕರ್ಕೊಂಡು ಹೋಗಿದ್ದೆ. ಎರಡೂ ಸಾರಿ ನೋಡಿದೆ ಆ ನರೇಂದ್ರ ಮೋದಿ ಬಗ್ಗೆ ಎದುರುಗಡೆ ಮಾತಾಡಲ್ಲ. ಇವರು ಮಾಜಿ ಮುಖ್ಯಮಂತ್ರಿಗಳು ಇಲ್ಲಿ ನಿನ್ನೆ ಒಂದು ಮಾತು ಹೇಳಿದ್ರು, ಬಿಜೆಪಿಯವರು ನಾಯಿಮರಿ ಇದ್ದಂಗೆ ಕೇಂದ್ರದಲ್ಲಿ ಹೋಗಿ ಬಾಲ ಮುದುರ್ಕಂತಾರೆ ಅಂತ ಹೇಳಿ. ನಾವು ನಾಯಿ ಮರಿಗಳೇ, ಓಟಿನ ಆಸೆಗೆ ಜೋಲ್ ತೋರಿಸ್ತಕ್ಕಂಥ ನಿಯತ್ತಿಲ್ಲದ ನಾಯಿಮರಿಗಳಲ್ಲ, ದೇಶಕ್ಕಾಗಿ ಪ್ರಾಣ ಕೊಡೋದಕ್ಕೂ ತಯಾರಾಗಿರ್ತಕ್ಕಂತ ನಿಯತ್ತಿನ ನಾಯಿಮರಿಗಳು ನಾವು. ನಾನು ಗೋಮಾಂಸ ತಿಂತೀನಿ, ಏನೀಗ ನಮ್ಮ ದೇಶದ ಸಂವಿಧಾನ ಗೋಮಾಂಸ ತಿನ್ನು ಅಂತ ಹೇಳಿಲ್ಲ, ಅಂಬೇಡ್ಕರ್ ಹೇಳಿದ್ದಾರೆ ಗೋಮಾಂಸ ತಿನ್ನು ಅಂತ ಹೇಳಿ. ಒಂದು ಕಡೆ ನಾನು ಕುರುಬ, ನಾನು ಹಿಂದೂ ಅಂತ ಹೇಳ್ತೀರಿ, ನನಗ್ ಗೊತ್ತಿದ್ದಂಗೆ ಯಾವ ಕುರುಬರು ಗೋಮಾಂಸ ತಿನ್ನೋ ಮಾತು ಆಡಲ್ಲ, ಯೋಚನೆ ಮಾಡಲ್ಲ. ಭಂಡಾರ ಇಟ್ಕೊಳ್ಳೋ ಜನ, ವಿಭೂತಿ ಇಟ್ಕೊಳ್ಳೋ ಜನ ಗೋವನ್ ಪೂಜೆ ಮಾಡ್ತಾರೆ ಹೊರತು ಗೋಮಾಂಸ ತಿಂತೀನಿ ಅಂತ ಹೇಳಲ್ಲ. ಹಂಗ್ ಹೇಳೋ ನೀವೇ ಯಾರು ಅಂತ ನಾನು ಹೇಳಕ್ ಹೋಗಲ್ಲ. ಮಾಜಿ ಮುಖ್ಯಮಂತ್ರಿಗಳು ಇಲ್ಲಿ ನಿನ್ನೆ ಒಂದ್ ಮಾತು ಹೇಳಿದ್ರು, ಬಿಜೆಪಿಯವರು ನಾಯಿಮರಿ ಇದ್ದಂಗೆ ಕೇಂದ್ರದಲ್ಲಿ ಹೋಗಿ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮ ಪ್ರತಿನಿಧಿ ನವೀನ್ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನವೀನ್, ಇವರು ಪ್ರಚಾರಕ್ಕಂತ ಹೋಗಿ ವೈಯಕ್ತಿಕ ಕೆಸರಚಾಟದಲ್ಲಿ ತೊಡಗಿಕೊಳ್ತಾ ಇದ್ದಾರಲ್ಲ, ನಿನ್ನೆ ನೋಡಿದ್ರೆ ಸಿದ್ದರಾಮಯ್ಯ ಅವರು ನಾಯಿಮರಿಗಳು ಅಂತ ಹೇಳ್ತಾರೆ, ಇವತ್ತು ಇವ್ರು ಬಂದು ಇವರ ಜಾತಿ ನಿಂದನೆಯನ್ನ ಮಾಡ್ತಿದ್ದಾರೆ, ಯಾವ ರೀತಿಯಾಗಿ ಒಂದು ಮೆಸೇಜ್ ಅನ್ನ ರವಾನೆ ಮಾಡ್ತಿದ್ದಾರೆ ನಾಯಕರು ಅಂತ? ಹಾ ಧನ್ಯ, ಏನು ಶಿವಮೊಗ್ಗ ಲೋಕಸಭಾ ಚುನಾವಣೆ ಉಪಚುನಾವಣೆ ಸಾಕಷ್ಟು ನಿರೀಕ್ಷೆ ಉಂಟಾಗಿದೆ. ಹಾಗೆ ಶಿವಮೊಗ್ಗದಲ್ಲಿ ವಿಪಕ್ಷಗಳ ಎರಡೂ ಪಕ್ಷಗಳ ನಾಯಕರು ನೋಡಿದ್ರೆ ಸಾಕಷ್ಟು ವೈಯಕ್ತಿಕ ಟೀಕೆಗಳಿಗೆ ಮತ್ತು ಪ್ರತಿಷ್ಠೆಗೆ ಕೂಡ ಕಾರಣವಾಗಿದೆ. ಏನು ನಿನ್ನೆ ಶಿವಮೊಗ್ಗದಲ್ಲಿ ಬಿಜೆಪಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿಕೂಟದಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ ಪಾಲ್ಗೊಂಡಿದ್ರು. ಈ ವೇಳೆ ಬಿಜೆಪಿ ನಾಯಕರು ಸಾಕಷ್ಟು ವಾಗ್ದಾಳಿ ಮಾಡಿದ್ರು. ಏನು ಬಿಜೆಪಿ ನಾಯಕರುಗಳು ಕೇಂದ್ರದ ಹೈಕಮಾಂಡ್ ಮತ್ತು ಅದು ನಾಯಕರುಗಳ ಮುಂದೆ ನಾಯಿಮರಿಗಳಂತೆ ಬಾರ ಮುದುರ್ಕೊಂಡಿರ್ತಾರೆ, ಅಲ್ಲಿ ಯಾರು ಕೂಡ ಮಾತನಾಡಲ್ಲ. ಅದರ ಬಗ್ಗೆ ಒಬ್ರು ಕೂಡ ಅಲ್ಲಿ ಧ್ವನಿ ಎತ್ತಲ ಅಂತೇಳಿ ಒಂದು ಆರೋಪವನ್ನು ಮಾಡಿದ್ರು, ಹಾಗೆ ಟೀಕೆಯನ್ನ ಮಾಡಿದ್ರು. ಅದಕ್ಕೆ ಪ್ರತಿಯಾಗಿ ಇಂದು ಶಿವಮೊಗ್ಗದಲ್ಲಿ ಏನು ಬಿಜೆಪಿ ಸಮಾವೇಶಿತ ಸಮಾವೇಶದಲ್ಲಿ ಸಿಟಿ ರವಿ ಅವರು ಬಿಜೆಪಿ ಸಿಟಿ ರವಿ ಏನು ಸಿದ್ದರಾಮಯ್ಯ ಅವರ ಒಂದು ವಾಗ್ದಾಳಿ ಮಾಡಿರುವಂತದ್ದು, ಏನು ನಾವು ನಾಯಿಮರಿಗಳ ಇರ್ಬೋದು ಆದ್ರೆ ದೇಶಕ್ಕಾಗಿ ಪ್ರಾಣ ಕೊಡುವಂತ ನಿಯತ್ತಿನ ನಾಯಿಮರಿಗಳು ಅಂತೇಳಿ ಸಿದ್ದರಾಮಯ್ಯ ಒಂದು ಉತ್ತರವನ್ನು ನೀಡಿರುವಂತದ್ದು. ಹಾಗೆ ಸಿದ್ದರಾಮಯ್ಯ ಅವರು ನಾನು ಗೋಮಾಂಸ ತಿಂದಿದೆ ಅಂತ ಹೇಳ್ತಾರೆ, ಆದ್ರೆ ಕುರುಬ ಸಮಾಜದಲ್ಲಿ ಹುಟ್ಟಿರುವಂತ ಯಾರು ಕೂಡ ಗೋಮಾಂಸವನ್ನು ತಿನ್ನಲ್ಲ, ಗೋವುಗಳನ್ನ ಪೂಜೆ ಮಾಡ್ತಾರೆ. ಆದ್ರೆ ಸಿದ್ದರಾಮಯ್ಯ ಅವರು ಗೋಮಾಂಸವನ್ನ ತಿಂತಾರೆ ಅಂದ್ರೆ ಅವ್ರು ಯಾವ ವರ್ಗಕ್ಕೆ ಸೇರ್ತಾರೆ ಅಂದ್ರೆ ನಾನು ಹೇಳೋದಿಲ್ಲ, ನೀವೇ ಅರ್ಥ ಮಾಡ್ಕೊಳ್ಳಿ. ಆ ಮೂಲಕ ಒಂದು ವಾಗ್ದಾಳಿ. ಧನ್ಯವಾದಗಳು ನವೀನ್ ನಿಮ್ಮೆಲ್ಲ ಮಾಹಿತಿಗಾಗಿ.